ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ನನ್ನ ಚಾನಲ್ ಲಿಟಲ್ ಥಿಂಗ್ಸ್ಗೆ ಸ್ವಾಗತ. ನಾನಿವತ್ತು ನಿಮಗೆ ವಾಷಿಂಗ್ ಮಿಷಿನ್ನ ಯಾವ ಥರ ಮೇಂಟೈನ್ ಮಾಡಬೇಕು, ಹೇಗೆ ಮೇಂಟೈನ್ ಮಾಡಿದ್ರೆ ಅದು ತುಂಬ ದಿನ ಚೆನ್ನಾಗಿ ಬಾಳಿಕೆ ಬರುತ್ತೆ ಮತ್ತು ಬಟ್ಟೆಯನ್ನು ನೀಟಾಗಿ ಕ್ಲೀನಾಗಿ ವಾಶ್ ಮಾಡುತ್ತೆ ಅಂತ ತಿಳಿಸ್ಕೊಡ್ತೀನಿ. ನಾನು ನಿಮಗೊಂದು 7 ಟಿಪ್ಸ್ನ ಕೊಡ್ತಾಯಿದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡೋಣ ಏನೇನು ಅಂತ. ಫಸ್ಟ್ ನಂಬರ್ 1 ಟಿಪ್ ಏನಂತ ಅಂದರೆ, ನಾವು ಫ್ರಂಟ್ ಲೋಡ್ ಮೆಷಿನ್ಗೆ ಯಾವುದೇ ಕಾರಣಕ್ಕೂ ಸಾಧ್ಯವಾದಷ್ಟು ಮಟ್ಟಿಗೆ ಲಿಕ್ವಿಡನ್ನು ಯೂಸ್ ಮಾಡಬೇಕು, ಡಿಟರ್ಜೆಂಟ್ನ ಯೂಸ್ ಮಾಡಬಾರ್ದು. ಏಕೆಂದರೆ ನಾವು ನೋಡಿ ಅವರೇ ಕೊಟ್ಟಿದ್ದಾರೆ, ಲಿಕ್ವಿಡ್ ಆದರೆ ಇದರಲ್ಲಿ ಹಾಕಬೇಕು, ಡಿಟರ್ಜೆಂಟ್ ಆದರೆ ಇದರಲ್ಲಿ ಹಾಕಬೇಕು ಅಂತೇಳಿ. ನಾವು ಆದಷ್ಟು ಮೇಯ್ನಾಗಿ ಲಿಕ್ವಿಡನ್ನು ಯೂಸ್ ಮಾಡಬೇಕು. ಆಗ ಮೆಷಿನ್ಗೆ ಯಾವುದೇ ರೀತಿ ಲೈಮ್ ಸ್ಕಿಲ್ ಆಗಲ್ಲ. ಲೈಮ್ದು ಏನು ಹೇಳ್ತೀವಿ ನಾವು, ಒಳಗಡೆ ಎಲ್ಲ ಅದ್ರದ್ದು ಕಟ್ಕೊಳ್ಳುತ್ತೆ ನೋಡಿ, ಆ ಥರ ಏನೂ ಕಟ್ಕೊಳ್ಳೋದಿಲ್ಲ. ಹಾಗಾಗಿ ಡಿಟರ್ಜೆಂಟ್ ಬದಲು ನಾವು ಲಿಕ್ವಿಡನ್ನು ಯೂಸ್ ಮಾಡಬೇಕು. ದೆನ್ ಮತ್ತು ಇನ್ನೊಂದು ಏನಂತಂದರೆ, ನಾವು ಆದಷ್ಟು ಸೆಕೆಂಡ್ ಟಿಪ್, ಆದಷ್ಟು ವೈಟ್ ಬಟ್ಟೆಗಳನ್ನ ನಾವೇನು ವಾಶ್ ಮಾಡ್ತೀವಲ್ಲ ಅದನ್ನು ಆದಷ್ಟು ಒಂದು ಸೈಕಲಲ್ಲಿ ಇದರಲ್ಲಿ ಒಂದು ಸರಿ ನಾವೇನು ಹಾಕ್ತೀವಲ್ಲ ಬಟ್ಟೆನ, ಒಂದು ಸರಿ ಟಬ್ ಹಾಕ್ತೀವಲ್ಲ, ಆಗ ಪೂರ್ತಿ ಕಂಪ್ಲೀಟಾಗಿ ವೈಟ್ ಕ್ಲಾತ್ನೇ ಹಾಕಿ. ಏಕೆ ಅಂತ ಅಂದರೆ, ಇಲ್ಲಿ ಹೇಳ್ತೀನಿ ಕೇಳಿ. ಇಲ್ಲಿ ನಾವು ಲಿಕ್ವಿಡ್ ಹಾಕಿರ್ತೀವಿ, ಇಲ್ಲಿ ನೀಲಿ ಹಾಕ್ತೀವಿ ಅಂತ ಅಂದ್ಕೊಳ್ಳಿ. ನಾವು ಯೂಶ್ವಲಿ ವೈಟ್ ಬಟ್ಟೆಗೆ ಲಾಸ್ಟಲ್ಲಿ ನೀಲಿನೆಲ್ಲ ಹಾಕ್ತೀವಿ ಅಲ್ವಾ. ಸೊ ಈ ಮಿಷಿನ್ ಕೂಡ ಹೇಗೆ ಅಂದರೆ, ಈಗ ಎಲ್ಲಾದ್ರ ಜೊತೆ ವೈಟ್ ಬಟ್ಟೆ ಹಾಕಿದಾಗ ಏನಾಗುತ್ತೆ, ನಾವು ಆ ಥರ ಹಾಕ್ಕೊಳ್ಳೋಕ್ಕಾಗಲ್ಲ. ಸೊ ಸಪ್ರೇಟಾಗಿ ಹಾಕಬೇಕಾಗುತ್ತೆ. ಅದ್ರ ಬದಲು ನಾವು ಒಂದೇ ಸರಿ ನಾವು ಬಟ್ಟೆ ಎಲ್ಲನೂ ಹಾಕಿದ್ರೆ ವೈಟ್ ಕಲರ್ದು ಇಲ್ಲೇ ಹಾಕಿಬಿಡ್ಬೋದು. ಇಲ್ಲ ಹಾಕಿದ್ರೆ ಅದು ವಾಶ್ ಮಾಡಿ ರಿನ್ಸ್ ಮಾಡಿ ಲಾಸ್ಟ್ ಒಂದು ಸಮ್ ಮಿನಿಟ್ಸ್ ಇರುತ್ತಲ್ಲ, ಸ್ಪಿನ್ ಮಾಡೋಕ್ಕಿಂತ ಮುಂದೆ ಲಾಸ್ಟ್ ಸ್ವಲ್ಪ ಟೈಮಲ್ಲಿ ಅದನ್ನು ತಗೊಳುತ್ತೆ. ಅಲ್ಲಿವರೆಗೂ ಅದು ಹಾಗೇ ಇರುತ್ತೆ, ಆಯಿತಾ. ಸೊ ನೀಲಿನ ನಾವು ಸಪ್ರೇಟಾಗಿ ಹಚ್ಚೋ ಅಂಥ ಅವಶ್ಯಕತೆ ಇರೋದಿಲ್ಲ. ಒಂದೇ ಸರಿ ವೈಟ್ ಕ್ಲಾತ್ ಹಾಕಿ ಇಲ್ಲೇ ಆಪ್ಷನ್ಗೆ ಹಾಕಿದ್ರೆ ಇದು ಸೆಕೆಂಡ್ ಟಿಪ್ ಆಯಿತು. ಮತ್ತು 3ನೇ ಟಿಪ್ ಏನಂತ ಅಂದರೆ, ನೀವು ಮೆಷಿನ್ನ ಡಿಸ್ಕೇಲ್ ಮಾಡಬೇಕು. ನೋಡಿ, ಇದು ಪೌಡರು, ಆಯಿತಾ, ಡಿಸ್ಕೇಲಿಂಗ್ ಪೌಡರು. ಇದನ್ನು ನಿಮಗೆ ಸಿಗುತ್ತೆ ಮಾರ್ಕೆಟಲ್ಲಿ, ಆನ್ಲೈನ್ ಸಿಗುತ್ತೆ, ಮಾರ್ಕೆಟಲ್ಲೂ ಎಲ್ಲ ಕಡೆ ಸಿಗುತ್ತೆ ಡಿಸ್ಕೇಲಿಂಗ್ ಪೌಡರ್ ಅಂತ. ನೀವು ಅದರ ಪೌಡರ್ನ ಇಲ್ಲಿ ಹಾಕಬೇಕು ಅರ್ಧ, ಮತ್ತು ಇಲ್ಲೂ ಕೂಡ ಅರ್ಧ ಹಾಕಬೇಕು. ಹಾಕಿ ಟಬ್ ಕ್ಲೀನ್ ಸೆಲೆಕ್ಟ್ ಮಾಡ್ಕೋಬೇಕು. ಟಬ್ ಕ್ಲೀನ್ ಅಂತಿದೆ ನೋಡಿ, ಇಲ್ಲಿ ಟಬ್ ಕ್ಲೀನ್ ಸೆಲೆಕ್ಟ್ ಮಾಡಿಕೊಂಡು, ಅಥವಾ ನಿಮ್ಮ ಮಿಷಿನಲ್ಲಿ ಟಬ್ ಕ್ಲೀನ್ ಕೊಟ್ಟಿಲ್ಲ ಅಂತ ಅಂದರೆ ಲಾಂಗ್ ಡ್ಯೂರೇಷನ್ ಯಾವುದಿರುತ್ತೆ ಸೈಕಲ್ಲು, ಅದರಲ್ಲಿ ವಾಶ್ ಮಾಡೋದಕ್ಕೋಸ್ಕರ ಕೊಟ್ಟಿರುವಂಥ ಫಂಕ್ಷನಲ್ಲಿ ಲಾಂಗ್ ಡ್ಯೂರೇಷನ್ ಯಾವುದಿದೆಯೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಹಾಕಿ ಅಲ್ಲಿಂದ ಅರೌಂಡ್ 1 ಮಂತ್ಗೆ ಒಂದು ಸರಿ ಖಂಡಿತ ತಪ್ಪದೇ ಟಬ್ ಕ್ಲೀನ್ ಮಾಡಬೇಕು, ಡಿಸ್ಕೇಲಿಂಗ್ ಮಾಡಲೇಬೇಕು. ಅಕಸ್ಮಾತ್ ನೀವು ಎವ್ರಿ ಮಂತ್ ಮಾಡಿಲ್ಲ ಅಂತ ಅಂದ್ಕೊಳ್ಳಿ. ಎವ್ರಿ ಮಂತ್ ಮಾಡಿಲ್ಲ ಅಂತಂದರೆ ಅಟ್ಲೀಸ್ಟ್ 3 ಮಂತ್ಸ್, ಆಯಿತಾ, 3 ಮಂತ್ಸ್ ಒನ್ಸ್ ಆದರೂ ನೀವು ಕ್ಲೀನ್ ಮಾಡಲೇಬೇಕು. ನೆಕ್ಸ್ಟ್ ಟಿಪ್ ಏನಂತ ಅಂದರೆ, ಕಡಿಮೆ ಬಟ್ಟೆಗಳನ್ನ ಹಾಕಬೇಕು. ಈಗ ಯೂಶ್ವಲಿ ನಾವೆಲ್ಲ ಏನು ಹೇಳ್ತೀವಿ, 80% ಬಟ್ಟೆನ ಹಾಕಿ ಮೆಷಿನ್ಗೆ ಅಂತ ಹೇಳ್ತೀವಿ ಅಲ್ವಾ. 80%ಗಿಂತನೂ ಕಡಿಮೆ ಬಟ್ಟೆಯನ್ನು ಹಾಕಿದರೆ ಆದಷ್ಟು ಅರ್ಧದಷ್ಟು ಬಟ್ಟೆ ಹಾಕಿದ್ರೆ ಅದಕ್ಕೆ ತುಂಬ ಸ್ಪೇಸ್ ಸಿಗುತ್ತೆ ಬಟ್ಟೆಗೆ ವಾಶ್ ಮಾಡೋದಕ್ಕೆ. ಹಾಗಾಗಿ ಬಟ್ಟೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ಆದಷ್ಟು ಕಡಿಮೆ ಬಟ್ಟೆನ ಹಾಕಿ ನೋಡಿ, ರೆಗ್ಯುಲರಾಗಿ ನೀವು ಎಷ್ಟು ಹಾಕ್ತಿದ್ರೋ ಹಾಕಿ ನೋಡಿ. ಅವಾಗಾಗಿರೋ ವಾಶ್ಗೂ ಮತ್ತು ನೀವು ತುಂಬ ಕಡಿಮೆ ಬಟ್ಟೆನ ಹಾಕಿದಾಗ ಆಗುವಂಥ ವಾಶ್ಗೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಅದಕ್ಕೆ ತುಂಬ ಸ್ಪೇಸ್ ಸಿಗುತ್ತೆ, ನೀಟಾಗಿ ಎಲ್ಲ ಬಟ್ಟೆ ವಾಶ್ ಮಾಡುತ್ತೆ. ಹಾಗಾಗಿ ಕಡಿಮೆ ಬಟ್ಟೆನ ಹಾಕಿ. ಮತ್ತು ಈಗ ನಾವೇನು
ಯೂಶ್ವಲಿ ಇನ್ಬಿಲ್ಟೇ ವಾಟರ್ ಸಾಫ್ಟ್ನರ್ ಅಂತ ಇರುತ್ತೆ. ಈ ಮೆಷಿನ್ ಕೊಟ್ಟಿದ್ದಾರೆ ಇನ್ಬಿಲ್ಟೇ ವಾಟರ್ ಸಾಫ್ಟ್ನರ್ ಇದೆ ಅಂತೇಳಿ. ಆದ್ರೂ ಸಹಿತ ನಾವು ಒಂದು ವಾಟರ್ ಸಾಫ್ಟ್ನರ್ನ ಹಾಕ್ಕೋಬೇಕು. ಇದನ್ನು ಟ್ಯಾಪಲ್ಲೇ ಕನೆಕ್ಟ್ ಮಾಡ್ತಾರೆ. ಸೊ ಇಲ್ಲೇ ಕನೆಕ್ಟ್ ಮಾಡ್ಕೊಳ್ಳೋದ್ರಿಂದ ಹಾರ್ಡ್ ವಾಟರ್ ಅಂತ ಏನಿದೆ ಅದು ಸಾಫ್ಟಾಗಿ ಕನ್ವರ್ಟಾಗಿ ಒಳಗಡೆ ಹೋಗುತ್ತೆ. ಹಾಗಾಗಿ ಮೆಷಿನ್ನು ತುಂಬ ದಿನ ಮೇಂಟೆನೆನ್ಸ್ ಚೆನ್ನಾಗಿ ಬರುತ್ತೆ. ಅದು ದೆನ್ ಅದರಿಂದ ನಮಗೆ ಯಾವುದೇ ರೀತಿಯಿಂದ ಈಗ ವಾಟ್ರಲ್ಲಿ ಏನಾಗುತ್ತೆ, ಈಗ ಒಂದೊಂದು ಸರಿ ಮಳೆ ಬಂದಾಗ ಅದರಲ್ಲಿ ಎಲ್ಲ ಮರಳು ಅದು ಇದು ಎಲ್ಲ ಬರ್ತಾ ಇರುತ್ತಲ್ವ, ನಿಮಗೂ ಗೊತ್ತು. ಸೊ ಅದೆಲ್ಲ ಒಂದು ಕಂಟ್ರೋಲ್ ಆಗಿ ಮಿಷಿನ್ ಹತ್ರ ಹೋಗಬೇಕಾದ್ರೆ ಕಂಟ್ರೋಲ್ ಆಗಿ ಹೋಗುತ್ತೆ. ಸೊ ಮಿಷಿನ್ಗೆ ಯಾವುದೇ ರೀತಿಯಿಂದ ಇಶ್ಯೂಸ್ ಬರಲ್ಲ. ಸೊ ಅದನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್, ಬಟ್ಟೆನ ಆದಷ್ಟು ಈ ತುಂಬ ಏನು ಡರ್ಟಿ ಆಗಿರೋವಂಥ ಬಟ್ಟೆಗಳೆಲ್ಲ ಏನಿರುತ್ತಲ್ಲ, ಆದಷ್ಟು ಅದನ್ನು ಲಾಂಗ್ ಸೈಕಲಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಏನು ಹೆವಿ ವಾಶ್ ಬರುತ್ತೆ ಫಂಕ್ಷನ್ಸು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಫ್ರೀ ವಾಶ್ ಕೊಟ್ಟು ನೆಕ್ಸ್ಟ್ ವಾಶ್ ಕೊಡಿ. ಹಾಗಾದಾಗ ತುಂಬ ಚೆನ್ನಾಗಿ ವಾಶ್ ಆಗುತ್ತೆ. ಮತ್ತು ಡರ್ಟ್ ಇರೋ ಬಟ್ಟೆಗಳನ್ನೆಲ್ಲ ಒಂದು ಸರಿ ಹಾಕ್ಕೊಳ್ಳಿ ಲಾಂಗ್ ಡ್ಯೂರೇಷನಲ್ಲಿ, ಆವಾಗಲೂ ಕೂಡ ಚೆನ್ನಾಗಿ ವಾಶ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಏನಂತ ಅಂದರೆ, ನೀವು ಆದಷ್ಟು ಬಟ್ಟೆನ ಹಾಕಬೇಕಾದ್ರೆ ಯಾರದೇ ಬಟ್ಟೆ ಇರ್ಬೋದು, ಮಕ್ಳ ಬಟ್ಟೆ ಇರ್ಬೋದು, ಮಕ್ಕಳಲ್ಲಿರೋವಂಥ ಪಾಕೆಟ್ಸ್ ಇರ್ಬೋದು, ಅಥವಾ ದೊಡ್ಡವ್ರದ್ದೇ ಇರ್ಬೋದು, ಆದಷ್ಟು ಬಟ್ಟೆನ ಚೆಕ್ ಮಾಡಿ ಹಾಕಿ. ಚೆಕ್ ಮಾಡಿದ್ದೇನೆ ಹಾಕ್ಬಿಡ್ತೀರಾ. ಈಗ ಫಾರ್ ಎಕ್ಸಾಂಪಲ್ ಚಿಕ್ಕ ಮಕ್ಕಳು ಏನು ಇಟ್ಕೊಂಡಿರ್ತಾರೆ ಅಂತ ಹೇಳಿಬಿಟ್ಟು ಏನು ಮಾಡ್ತೀವಿ, ಚೆಕ್ ಮಾಡ್ದೇ ಹಾಕ್ಬಿಡ್ತೀವಿ ಅಂದ್ಕೊಳ್ಳಿ. ಅವರು ಬೇರೆ ಏನು ಇಟ್ಕೊಳ್ಳೋದೇ ಏನೂ ಬೇಕಾಗಿಲ್ಲ, ಒಂದು ಚಿಕ್ಕದೊಂದು ಪೇಪರ್ ಯಾವುದಾದ್ರೂ ಹಾಕ್ಕೊಂಡಿರೋ ಪಾಕೆಟಲ್ಲಿ ಅಂತ ಅಂದ್ಕೊಳ್ಳಿ. ಆ ಪಾಕೆಟಲ್ಲಿರುವಂಥ ಪೇಪರು ಒಳಗಡೆ ಹೋದಾಗ ಏನಾಗುತ್ತೆ, ಮೆಷಿನ್ ಒಳಗಡೆ ನೀರಲ್ಲಿ ಬೀಳುತ್ತೆ. ನೀರಲ್ಲಿ ಬಿದ್ದಾಗ ಅದು ಕಂಪ್ಲೀಟ್ ಎಲ್ಲ ಬಟ್ಟೆಗೂ ಸ್ಪ್ರೆಡ್ ಆಗಿಬಿಡುತ್ತೆ. ಕಂಪ್ಲೀಟಾಗಿ ಸ್ಪ್ರೆಡ್ ಆಗುತ್ತೆ. ಏನು ಎಷ್ಟು ಗಲೀಜಾಗಿಬಿಡುತ್ತೆ. ಮೆಷಿನ್ ಒಳಗಡೆನೂ ಸಣ್ಣದ್ದು ಅದು ಪೀಸ್ ಆಗಿಬಿಡುತ್ತೆ. ಬಟ್ಟೆಲೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಮಿಷಿನ್ ಒಳಗಡೆ ಎಲ್ಲ ಹೋಗುತ್ತೆ ಸಣ್ಣಕ್ಕೆ. ಅದನ್ನೆಲ್ಲ ಕ್ಲೀನ್ ಮಾಡೋದು ತುಂಬಾ ಹಿಂಸೆ ಅನಿಸುತ್ತೆ. ಸೊ ಮಕ್ಕಳದಾಗಿರಲಿ ಪಾಕೆಟ್ಸು, ದೊಡ್ಡವ್ರದ್ದಾಗಿರಲಿ ಚೆಕ್ ಮಾಡಿ ಹಾಕೋದನ್ನು ಮರಿಬೇಡಿ. ಅಕಸ್ಮಾತ್ ದೊಡ್ಡವ್ರದ್ದನ್ನೇ ನಾವೇನಾದರೂ ಚೆಕ್ ಮಾಡಿಲ್ಲ ಹಾಕಿಬಿಟ್ವಿ ಅಂತ ಅಂದ್ಕೊಳ್ಳಿ, ಯಾವುದೋ ಒಂದು ಚಿಕ್ಕದು ಸಣ್ಣದು ಪಿನ್ನು ಅಥವಾ ಏನಾದರೂ ಸಮಥಿಂಗ್ ಏನೋ ಒಂದು ಇತ್ತು ಅಂದ್ಕೊಳ್ಳಿ, ಅದು ಏನಾಗುತ್ತೆ ಗೊತ್ತಾ, ಡ್ಯಾಮೇಜ್ ಮಾಡುತ್ತೆ. ಈ ಗ್ಯಾಸ್ಕೆಟ್ನ ಡ್ಯಾಮೇಜ್ ಮಾಡುತ್ತೆ. ಡ್ಯಾಮೇಜ್ ಮಾಡಿದಾಗ ನೀರು ಲೀಕ್ ಆಗುತ್ತೆ. ಹಾಗಾಗಿ ಆದಷ್ಟು ಬಟ್ಟೆಗಳನ್ನ ಚೆಕ್ ಮಾಡ್ದೇ ಹಾಕೋಕ್ಕೆ ಹೋಗಬೇಡಿ, ಚೆಕ್ ಮಾಡಿ ಹಾಕಿ, ಆಯಿತಾ. ದೆನ್ ನಿಮ್ಮದು ಕಂಪ್ಲೀಟ್ ಎಲ್ಲ ವಾಶ್ ಆದಮೇಲೆ ಏನು ಮಾಡಬೇಕು, ಒಂದು ಡ್ರೈ ಕ್ಲಾತ್ ತೊಗೊಂಡು ಎವ್ರಿ ವಾಶ್, ಆಯಿತಾ, ಪ್ರತಿದಿನ ಕೊನೆಯಲ್ಲಿ, ಅಂದರೆ ನೀವು ಒಂದು ದಿನದಲ್ಲೇ ಒಂದು 3 ಸರಿ ವಾಶ್ ಮಾಡ್ತೀರಾ ಅಂದರೆ 3 ಸರಿ ಮಾಡಬೇಕು ಅಂತಿಲ್ಲ, 1 ಸರಿ ಡೈಲಿ ಒನ್ಸ್ ಲಾಸ್ಟ್ ಸೈಕಲ್ ಹೋಗಿದಾಗ ಬಟ್ಟೆ ಎಲ್ಲ ವಾಶ್ ಮಾಡಿದಾದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಒಂದು ಡ್ರೈ ಕ್ಲಾತ್ ತೊಗೊಂಡು ನೀಟಾಗಿ ಎಲ್ಲ ಒರೆಸ್ಕೊಬೇಕು. ನೋಡಿ ಎಷ್ಟು ಕ್ಲೀನಾಗಿದೆ, ಕಾಣಿಸ್ತಿದೆಯಲ್ಲ. ಇದೇ ಥರ ಕಂಪ್ಲೀಟಾಗಿ ಇದು ಅಷ್ಟು ವರ್ಷ ಬಾಳಿಕೆ ಬಂದ್ರೂ ಇರುತ್ತೆ. ನೀವು ಅದನ್ನು ಒರೆಸ್ಕೊಬೇಕು, ಡೈಲಿ ಒರೆಸಿ ನೀಟ್ ಕ್ಲೀನ್ ಮಾಡ್ಕೊಬೇಕು, ಮರಿದೇನೆ ಅದನ್ನು ಮಾಡಬೇಕು. ಈಗ ನಾನೇನೆಲ್ಲ ನಿಮಗೆ ಟಿಪ್ಸ್ ಎಲ್ಲ ಕೊಟ್ಟಿದ್ದೀನಲ್ವ, ಈ ಟಿಪ್ಸ್ನೆಲ್ಲ ಫಾಲೋ ಮಾಡಿ ಫ್ರೆಂಡ್ಸ್. ಖಂಡಿತ ನಿಮ್ಮ ಬಟ್ಟೆ ಈಗ ನೀವೇನು ಹೇಳ್ತೀರಾ ವಾಶ್ ಆಗಲ್ಲ, ನೀಟಾಗಿ ಕ್ಲೀನ್ ಆಗಲ್ಲ, ಅದು ಇದು ಅಂತ ಏನೆಲ್ಲ ಇಶ್ಯೂಸ್ ಇದೆ ನಿಮ್ಮದು, ಅಷ್ಟೂ ಖಂಡಿತ ಸಾಲ್ವ್ ಆಗುತ್ತೆ. ಆದಷ್ಟು ಇಷ್ಟು ಟಿಪ್ಸ್ನ ಫಾಲೋ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ಸ್ ಫಾರ್ ವಾಚಿಂಗ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.